ಹಳಕ್ಕಿ ನುಡಿತೈತಿ ಬಾರಪ್ಪ ತಮ್ಮ ಬಾ, ನಿನ್ನ ಮಕ್ಕದಲ್ಲಿ ರಾಜಕಾಳಿ ಎದ್ದು ಕಾಣ್ತೈತಿ. ತಮ್ಮ ನಿನ್ನ ಮಕ್ಕದಲ್ಲಿ ರಾಜಕಾಳಿ ಎದ್ದು ಕಾಣ್ತೈತಿ. ನಿನ್ನ ಬದುಕಿನ ತುಂಬಾ ಕೊಳೆ ತುಂಬ್ಕೊಂಡೈತಿ. ಒಂದು ಕುತ್ಕೊಟ್ರ ನಿನ್ನ ಬಾಳ ಬಂಗಾರ ಆಗ್ತೈತಿ. ಬಾರಪ್ಪ ತಂದೆ ಬಾ, ಶಾಂತಿ ಮಾಡಿಸಿದ್ರ ನಿನ್ನ ಬಾಳು ತುಂಬಾ ಬಂಗಾರ ಆಗ್ತೈತಿ. ನನ್ನ ಮಾತು ನೀನು ಮೀರಿ ಹೋದ್ನಪ್ಪ ಅಂದ್ರ ನಿನ್ನ ಬಾಳಲ್ಲಿ ಸಂಕಟ ತುಂಬಿಕೊಳ್ತೈತಿ. ಬಾರಪ್ಪ ತಂದ ಬಾ, ನಿನ್ನ ಮಕ್ಕ ನೋಡಿದ ರಾಜಕಾಳಿ ಎದ್ದು ಕಾಣ್ತೈತಿ. ನಿನ್ನ ಬಾಳ ತುಂಬಾ ಗೋಳಾಟನೆ ಕಾಣ್ತೈತಿ. ಬಾ ಮಗ, ಬಾರಪ್ಪ. ಏ ಮಾರಾಯ, ಮೊದಲು ನೀನ್ ಉದ್ದಾರ ಆಗತ್ ನೋಡು. ಇಲ್ಲಿ ಕುತ್ಕೊಂಡು ಹಂಗ ಮಾಡ್ರಿ ಉದ್ದಾರ ಹಾಕಿರಿ, ಹಿಂಗ್ ಮಾಡ್ರಿ ಉದ್ದಾರ ಹಾಕಿರಿ, ನಿಮ್ ಕೋಸ್ಟಾಗ ಹಂಗೈತಿ ಅಂತ ಹೇಳೋ ಬದಲು ಮೊದಲು ನೀನ್ ಏನು ಮಾಡಿದ್ರೆ ಉದ್ದಾರ ಹಾಕಿ ಅನ್ನೋದನ್ನ ಅದನ್ನ ತಲೆಗಿಟ್ಗ. ಅದನ್ನ ಬಂದು ಬಿಡ್ತಾನೆ ಇಲ್ಲಿ ಹೋಗಿ ಬರೋರಿಗೆಲ್ಲ ನಿಮ್ ಕೋಶ ಉದ್ದಾರ ಮಾಡ್ತೀವಿ, ನಿಮ್ ಕೋಶ ಉದ್ದಾರ ಮಾಡ್ತಂತ. ಫಸ್ಟ್ ಉದ್ದಾರ ಆಗೋ ಸಮಯ, ನೀನ್ ಉದ್ದಾರ ಆಗ. ಗೊತ್ತಪ್ಪ, ನಂದು ನನಗ್ ಗೊತ್ತು, ನಿಂದು ನನಗ್ ಗೊತ್ತು. ಕಷ್ಟಪಟ್ಟು ದುಡಿದ್ರು ನಿನ್ನ ಕೈಯಲ್ಲಿ ಕಾಸು ನಿಲ್ತಾ ಇಲ್ಲ. ಸುಮ್ಮನೆ ಕುಳಿತಿರೋ ನನ್ನ ಹತ್ರನೂ ಕಾಸಿಲ್ಲ. ಅರಮನೆ ಅಂತ ನಿನ್ನ ಮನೆಯೊಳಗ, ನಿನ್ನ ಮನಸ್ಸಿನೊಳಗ ನೆಮ್ಮದಿನೂ ಇಲ್ಲ. ಆಕಾಶದ ಆಸರೆಯಾಗಿ ಭೂತಾಯಿಯ ಮಡಿಲೊಳಗ ನಾನು ಆರಾಮಾಗಿದ್ದೀನಿ. ಯಾರ ಮೇಲೆ ನಂಬಿಕೆನೂ ಇಲ್ಲದೆ ನಿನಗಿಂತ ನನ್ನ ಸೃಷ್ಟಿಯ ಮೂಲವನ್ನು ಅರಿತು ನಾನು ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ. ಸೃಷ್ಟಿಯ ಮೂಲವನ್ನು ನಂಬಿಕೊಂಡು ನಾನು ನೆಮ್ಮದಿಯಾಗಿ ಬದುಕ್ತಾ ಇದ್ದೀನಿ. ಏ ಸ್ವಾಮಿ, ಸಂಸಾರದಾಗ ಇರೋ ಸುಖ ನಿನಗೇನು ಗೊತ್ತಾಯ್ತು? ನಿನ್ನ ಮಾತು ಕೇಳಿ ನಾನು ನಿನ್ನಂಗ ಸನ್ಯಾಸಿ ಆಗಿಬಿಡೋಣ. ಹಂಗ ಮಾಡಬೇಡಪ್ಪ. ನಿನ್ನ ಸೃಷ್ಟಿ ಮೂಲವನ್ನು ನೀನು ನಂಬಿಕೊಂಡು ಜೀವನ ಮಾಡು. ನಿನ್ನ ಬಾಳು ಬಂಗಾರ ಆಗ್ತೈತಿ. ನಿನ್ನ ಬಾಳು ಬಂಗಾರ ಆಗ್ತೈತಿ. ನನ್ನ ಮಾತು ಕೇಳಪ್ಪ. ಹಂಗೆಲ್ಲ ಯಾಕೆ ಮಾಡ್ತೀವೋ? ನನ್ನ ಮಾತು ಕೇಳಿದ್ರೆ ನಿನ್ನ ಬಾಳ ಬಂಗಾರ ಆಗ್ತದ. ಬಂಗಾರನ? ನನ್ನ ಬಾಳಿನೊಳಗ ಬಂಗಾರನ? ಏ ಸ್ವಾಮಿ, ಇವತ್ತಿನ ಕಾಲದೊಳಗ ಬಂಗಾರ ಅನ್ನೋದು ಬಹಳ ದುಬಾರಿ ಐತಿ. ನೀನ್ ಅಂದಂಗೆ ನನ್ನ ಬಾಳಿನೊಳಗ ಬಂಗಾರ ಆತಂದ್ರ ನೀನ್ ಕೇಳಿದ್ ಕೊಡ್ತಾವ ಸ್ವಾಮಿ, ನೀನ್ ಕೇಳಿದ್ದ ಕೊಡ್ತ. ಅಪ್ಪ, ನನಗೆ ನೀನೇನು ಕೊಡೋಕ್ ಹೋಗ್ಬೇಡ. ನಿನ್ನೊಳಗಿರೋ ಕಲ್ಮಶವನ್ನ ತೆಗೆದು ತಿಪ್ಪಿಗೆ ಹಾಕು. ಪ್ರಕಾಶಮಾನವಾಗಿ ಬೆಳಗ್ತಿರೋ ಆ ನಿನ್ನ ಸೃಷ್ಟಿ ಮೂಲವನ್ನು ನಂಬು. ನಿನ್ನ ಬಾಳು ಬೆಳಗ್ತೈತಿ. ನಿನ್ನ ಬಾಳು ಬೆಳಗ್ತೈತಿ. ಉಪಯೋಗ ಇಲ್ದಿರೋ ತುಕ್ಕಿಡಿದ್ರು ನಿನ್ನ ಸಿರಿ ಸಂಪತ್ತನ್ನ ದಾನ ಮಾಡು. ನಿನ್ನ ಜೀವನಕ್ಕೊಂದು ಬೆಲೆ ಬರ್ತೈತಿ. ದೇಹಕ್ಕ ದಣಿವಾರ್ದಂಗ ದುಡಿ, ಆಗ ನಿನ್ನ ಆರೋಗ್ಯಕ್ಕೊಂದು ಬೆಳಕು ಬರ್ತೈತಿ. ನಿನ್ನ ಪಾಪ ಪರಿಹಾರ ಆಗ್ತೈತಿ. ನಿನ್ನ ಮನೆಯೊಳಗ ಸಿರಿ ಸಂಪತ್ತು ವೃದ್ಧಿ ಆಗ್ತೈತಿ. ಆಗ ನೀನು ಶ್ರೀಮಂತ ಆಗ್ತೀಯ. ನಿನ್ನ ಮನೆಯೊಳಗ ಮಹಾಲಕ್ಷ್ಮಿ ಕಾಲು ಮುರ್ಕೊಂಡ್ ಬಿದ್ದಿರ್ತಾಳ. ಸುತ್ತಮುತ್ತಲಿರೋ ಎಲ್ಲರಿಗೂ ಗೌರವ ಕೊಡು. ನಿನ್ನ ಬಾಳು ಬಂಗಾರ ಆಗ್ತೈತಿ. ಏ ಸ್ವಾಮಿ, ನನ್ನ ಸುತ್ತಮುತ್ತಲು ಇರೋರೇ ಬರೇ ಕಿತ್ಕೊಂಡ್ ತಿನ್ನೋರ ಅದಾರ. ಇನ್ನು ನಿನ್ನ ಮಾತು ಕೇಳಿ ಸಿರಿ ಸಂಪತ್ತು ದಾನ ಮಾಡಿದ್ರ ನಾನು 3 ದಿನಕ್ಕ ಮಿಂಡ್ರಿಕೆಂದಾಗದ್ ಗ್ಯಾರಂಟಿ. ದಣಿವಾಗದಂತೆ ನೀ ದುಡಿ, ಸೃಷ್ಟಿ ಮೂಲ ಕಾಪಾಡಿ. ದಣಿವಾಗದಂತೆ ನೀ ದುಡಿ, ಸೃಷ್ಟಿ ಮೂಲ ಕಾಪಾಡಿ. ಪಾಪದ ಕೊಡ ತುಂಬಿಕೊಳ್ಳಲು, ಪಾಪದ ಕೊಡ ತುಂಬಿಕೊಳ್ಳಲು ಸಿರಿವಂತನಾಗು ದಾನ ಮಾಡಿ, ಸಿರಿವಂತನಾಗು ದಾನ ಮಾಡಿ.